ಸರ್, ಇದೇ ತಿಂಗಳ 18ನೇ ತಾರೀಕು ಅವ್ರ ಹುಟ್ಟುಹಬ್ಬ. ಇವತ್ತಾನೇ ನೀವು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವ್ರನ್ನ ಭೇಟಿ ಮಾಡಿ ನೇರವಾಗಿ ಇಲ್ಲಿ ಬಂದಿದ್ದೀರಾ. ನಮಗೆ ಈ ಅವಕಾಶ ಕೊಟ್ಟಿದ್ದೀರಾ. ಥ್ಯಾಂಕ್ ಯು ಫಾರ್ ದ್ಯಾಟ್. ಬಟ್ ಒನ್ ಮೋರ್ ಥಿಂಗ್ ಈಸ್, ಈ 18ನೇ ತಾರೀಕು ಒಳಗಡೆ ವಿಷ್ಣು ಅಭಿಮಾನಿಗಳಿಗೆ ಏನಾದರೂ ಸಿಹಿ ಸುದ್ದಿ ಸಿಗಬಹುದಾ? ನೋಡ್ರಪ್ಪ, ನನಗೆ ಹೇಳೋದು ಒಂದೇ, ಪ್ರಯತ್ನ ಮಾಡ್ತಾಯಿದ್ದೀವಿ. ಕೆಲವು ತಪ್ಪುಗಳು ನಮ್ಮ ಸಂಘಗಳಿಂದಲೇ ಆಗಿದೆ. ಅದಕ್ಕೆ ಯಾರಿಗೆ ಹೇಳಿದ್ರೆ ಪ್ರಯೋಜನ ಇಲ್ಲ. ಎಲ್ಲ ಅವ್ರ ಮೂಗು ನೇರಕ್ಕೆ ಮಾತಾಡ್ತಾರೆ ಹೊರತು ತಪ್ಪು ಯಾರು ಒಪ್ಕೊಳ್ಳಲ್ಲ. ಬೇಡ, ಅವ್ರು ತಪ್ಪು ಅಂತ ಹೇಳೋದು ಬೇಡ, ಒಳ್ಳೇದಾಗಲಿ. ಇಷ್ಟೊತ್ತಿಗೆ ನಿಜವಾಗ್ಲೂ ಯಾವತ್ತೂ ಆಗಬೇಕಾಗಿದ್ದು ದೇವಸ್ಥಾನ ಹಾಳು ಮಾಡಿಟ್ಕೋರೆ. ಸುಮ್ಮನೆ ಅವ್ರ ಸ್ವಾರ್ಥಕ್ಕೋ ಅಲ್ಲಿ ದುರುಪಯೋಗ ಪಡಿಸ್ಕೊಂಡಿರ್ಕೋ ಏನಂತಕ್ಕಾಯ್ತು ಗೊತ್ತಿಲ್ಲ. ಆದರೆ ಅಂಥ ಮಹಾನ್ ವ್ಯಕ್ತಿಗೆ ಅನ್ಯಾಯ ಆಗಿದೆ. ಕೆಲವು ನಮ್ಮಿಂದ ಪ್ರಯತ್ನ ಭಗವಂತ ಮಾಡ್ತಾಯಿದ್ದೀವಿ, ಫಲ ಕೊಡುತ್ತೆ. ಸ್ವಲ್ಪ ನಿಧಾನ ಕೊಡ್ಬೋದು. ದಯವಿಟ್ಟು 18ನೇ ತಾರೀಕು ಪೂಜೆ ಮಾಡಿ ಭಾರಿ ಪ್ರಯತ್ನ ಮಾಡ್ತಾಯಿದ್ದೀನಿ. ನಾನು ವಾಣಿಜ್ಯ ಮಂಡಳಿ ಮುಖಾಂತರ ಮಾಡ್ತಾಯಿದ್ದೀವಿ, ಎಲ್ಲ ಕಡೆ ಮಾತಾಡ್ತಿದ್ದೀವಿ. ಇವಾಗ ಎಲ್ಲ ಪಾಪ ನಮ್ಮ ಸಂಘದವರು ಕರ್ನಾಟಕ ರತ್ನ ಏನೋ ಕೇಳಿದ್ದಾರೆ. ರತ್ನ ಅದು ಮೀರಿದವರು ಅವರು. ರತ್ನ, ಚಿನ್ನ, ವಜ್ರ, ಅದು ಮೀರಿದ ವ್ಯಕ್ತಿ. ಕರ್ನಾಟಕ ರತ್ನಕ್ಕೆ ರತ್ನ ಸರ್ ಅವರು.